you are watching my channel Ganga Swami related to mathematics. Now in these videos specially I am explaining you the basic concepts of mathematics. Basic concepts and only addition subtractions adantalla, so geometry olagu algebra olagu arithmetic olagu bahalashtu points bartava. Now problem solve maartta idaga specially nu 9th 10th hogtara lengthy calculation olagu namu ee points en maadibirtava stuck aagibirtava. So nanu en maadidini svalpa avellana select maadi sort out maadi ondu list maadkondo. So sums yav important sums elli students golige कन्फ्यूजन आगत हायर क्लासस् नानी सॉल्व माता सण सण वीडियो जस्ट वाच मै वीडियोस फाइव मिनट्स मैथ्स अंत नान टॉपिक बर्दी नो टाइटल अंत बे नोड़ी के एसईबी मैथ्स अंत. सो यू कैन वाच ऑल मै वीडियोस मत अस्े बेसिक कॉन्सेप्ट्स अस्े अल मत ना मैथ्स नावे स्टक आती मिस्टेक्स जनरली अद्रेनमें दुड प्रॉब्लम्स दुड दुड प्रॉब्लम्स स्वल्प मिस्टेक होल आंसर इन वैल्यूबल डिपेंड अदून अफेक्ट आगत. सो अद मिस्टेक अवॉइड हमें अरे मिस्टेक आगलारदंगे आगे सोल्यूशन एडिशन आगत ट्रांसफर में वैल्यू आगत. सो अब स्टेप बै स्टेप्स एला स्टेप्स अदर थिंग एडिशन सॉरी कॉन्सेप्ट. सो दैट आई एम एक्सप्लेनिंग यू वाच टिल द एंड द सोल्यूशन कॉन्सेंट्रेट मी ज्योमेट्री इफ यू अंडरस्टैंड इट्स वेरी ईजी. ओके यू डोंट हैव टू रिमेंबर द फॉर्मुलास कन्फ्यूजन्स ओनली पॉइंट्स स्टेटमेंट्स और स्टेटमेंट्स मेले भाला वन टू स्टेटमेंट्स मेले फुल एक्सरसाइज सो अदानु नहीं सॉल्व मी ज्योमेट्री नेग्लेक्ट मैं दिस इज वेरी इंटरेस्टिंग कंपेयर टू अलजेब्रा ज्योमेट्री नम भाला हूँ ईजी आगत या ओनली कॉन्सेंट्रेशन ಇದರೋಗಬೇಕು ಮತ್ತೆ ಪ್ರಾಕ್ಟೀಸ್ ಮಾಡ್ರಿ. ಓಕೆ ನೋಡಿ ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಇದು ಪ್ರಾಬ್ಲಮ್ ಹೆಂಗಿದೆ ನೋಡಿ ನೋಡಿದ ಕೂಡಲೇ ನಿಮಗೆ ಗೊತ್ತಾಗುತ್ತದೆ ವರ್ಟಿಕಲ್ ಅಪೋಸಿಟ್ ಕಾನ್ಸೆಪ್ಟ್ ಬಂದ್ಬಿಡುತ್ತೆ ಯಾವಾಗ ಟೂ ಲೈನ್ಸ್ ಕ್ರಾಸ್ ಆದ್ಮೇಲೆ ಜನರಲಿ ನೀವು ಹೇಳ್ತೀವಿ ವರ್ಟಿಕಲ್ ಅಪೋಸಿಟ್ ಆ್ಯಂಗಲ್ಸ್ ಅಂತ ಮಾಡ್ತೀವಿ ನಾವು. ಸೊ ವರ್ಟಿಕಲಿ ಅಪೋಸಿಟ್ ಆ್ಯಂಗಲ್ ಇಲ್ಲಿ ಬಂತು ನಾನು ನೋಡಲಿ ನಾನು ಏನು ಅಬ್ಸರ್ವ್ ಮಾಡಿ ನಮ್ಮ ಬಹಳಷ್ಟು ಮಕ್ಕಳು ಸ್ಟೂಡೆಂಟ್ಸ್ಗೆ ಮಾತ್ರ ಇದು 35 ಇದು 35 ಇಟ್ಸ್ ಕರೆಕ್ಟ್ ಇಮಿಡಿಯೇಟ್ಲಿ ಇದನ್ನು 35 ಬರ್ಬಿಡ್ತಾರೆ. ವರ್ಟಿಕಲ್ ಅಪೋಸಿಟ್ ಅಂದ್ರೆ ಇವೆರಡು वर्टिकली अपोजिट दिस वन एंड दिस वन इवेड इतना संबंध ओके मत अपोजिट इवेल इट इज नथिंग टू डू दिस वन इन फर्स्ट बेसिक थिंग्स वेर नहींकोती रॉन्ग इंप्रेशन आगे. सो अदी इत फस्ट थिंग ऐसा सिलेक्ट में सो नमें को वैल्यू को ए इज इक्वल टू 35 अंत वैल्यू को. सो ना वाट आस्क यू टू फाइंड द वैल्यू ऑफ बी द वैल्यू ऑफ सी एंड डी इज हाउ मच. Okay, now look at this one. How to solve this one in a simple and easy way. Look at this problem. What I'm doing here, I'm writing a is equal to 35. This is given. This value is given in the question. Okay, therefore, what I'm writing here, c is also 35 as a equal to c. Okay, naming it enough because our notation is quota really. Okay, notation quota really. Here we are going to do naming angle. ಜಾಮಿಟ್ರಿ ನೋಡು ಪ್ರಾಬ್ಲಮ್ ಆರ್ತಿ ಮಾಡುವ ಸಿಂಪಲ್ ಅದ ಇದು ಹೆಂಗಿತ್ತು ಅಂದ್ರೆ ಎ ಓ ಸಿ ಇದು ನೇಮ್ ಕೊಟ್ಟರೆ ಎ ಓ ಸಿ ಈ ಕಡೆ ಹೋಗ್ರಿ ಎ ಓ ಸಿ ಅಥವಾ ಸಿ ಓ ಎ ಗೊತ್ತಾ ಸೇಮ್ ಇವೇ ಥಿಂಗ್ಸ್ ನಾನು ಹೇಳ್ತಾ ಇರೋದು ಮಿಡಲ್ ಮಿಡಲ್ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಸೊ ಲರ್ನ್ ಯಾಕಂದ್ರೆ ಇವಾಗ ನಮ್ಮ ಹಾಲಿಡೇಸ್ ಇದಾವಲ್ಲ ಸೊ ಲರ್ನ್ ದೀಸ್ ಥಿಂಗ್ಸ್. ನೆಕ್ಸ್ಟ್ ಇದು ಪಿ ಓ ಕ್ಯೂ ಅಂದ್ರೂ ಒಂದೇ ಪಿ ಓ ಕ್ಯೂ ಅಂದ್ರೆ ಕ್ಯೂ ಓ ಪಿ ಅಂದ್ರೂ ಒಂದೇ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇವಾಗ ಟೀಚರ್ ಬರೀತಾ ಇರ್ತಾರಲ್ಲ ಪಿ ಓ ಕ್ಯೂ ಅಂತ ಬರೀತಾರೆ ಮತ್ತೆ ಇವಾಗ ಎಕ್ಸ್ಪ್ಲೈನ್ ಮಾಡ್ತಾರೆ ಟೀಚರ್ ಏನು ಮಾಡ್ತಾರೆ ಕ್ಯೂ ಓ ಪಿ ಬರ್ತಾರೆ ಅರೆ ಮ್ಯಾಲ್ ಪಿ ಓ ಕ್ಯೂ ಬರ್ತಾರೆ ಕ್ಯೂ ಓ ಪಿ ಬರ್ತಾರೆ ಕನ್ಫ್ಯೂಷನ್ ಆಗ್ತದೆ ಲೆಂದಿ ಕ್ವಶನ್ಸ್ ಇದ್ದಾಗ. ಸೊ ಇವೆಲ್ಲ ಪಾಯಿಂಟ್ ಅನ್ನು ಕನ್ಸಿಡರ್ ಮಾಡಿ. ಓಕೆ ಸೊ ಲಾಟ್ಸ್ ಆಫ್ ಥಿಂಗ್ಸ್ ಆರ್ ಹಿಡನ್ ಇನ್ ದಿಸ್ ಒನ್ ಆ್ಯಂಡ್ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಬೇಸಿಕ್ ಅನ್ನು ತಿಳ್ಕೊಂಡಲ್ಲ ನಿಮಗೆ ಮುಂದಿನಲ್ಲ ಈಸಿ ಆಗ್ತದೆ ಹೌದಾ ಅಂದು ಕ್ಯಾಟ್ ದಿಸ್ ಒನ್. ಸೊ ಆ್ಯಸ್ ಐ ಟೋಲ್ಡ್ ಯು 35 ಎ ಮತ್ತು ಸಿ ವ್ಯಾಲ್ಯೂ ಬಂದು ನಮ್ಗೆ ಹೌದಾ ಇದನ್ನು 35 ಇದನ್ನು 35 ನೋ ವೇ ದಿಸ್ ಇಸ್ ವೆರಿ ಸಿಂಪಲ್ ಕಾನ್ಸೆಪ್ಟ್. ನಮ್ಗೆ ಇದು ವ್ಯಾಲ್ಯೂ ಗೊತ್ತಿದ್ರೆ ಇದು ಗೊತ್ತಿರ್ತದೆ ಹೌದಾ ನಮ್ಗೆ ಇದನ್ನು ಗೊತ್ತಿಲ್ಲ ಇದನ್ನು ಗೊತ್ತಿಲ್ಲ ಹೌದಾ. ಸೊ ಇವಾಗ ನೋಡಿ ನಾವು ಇದು ಇನ್ ಪ್ರೀವಿಯಸ್ ವಿಡಿಯೋ ಎಕ್ಸ್ಪ್ಲೈನ್ ಮಾಡ್ಕೊಂಡು ಸ್ಟ್ರೇಟ್ ಆಗ ಸೊ ಇವನ್ ದಿಸ್ ಇಸ್ ಅ ಸ್ಟ್ರೇಟ್ ಲೈನ್ ಹೌದಾ ದಿಸ್ ಇಸ್ ಸ್ಟ್ರೇಟ್ ಲೈನ್. ಈ ಲೈನ್ ಅನ್ನು ಒಂದು ಲೈನ್ ಡಿವೈಡ್ ಮಾಡಿದ್ರೆ ಅಥವಾ ರೇ ಡಿವೈಡ್ ಮಾಡಿದಾಗ ಏನಪ್ಪ ಟೂ ಆ್ಯಂಗಲ್ಸ್ ಫಾರ್ಮ್ ಆಗ್ತದೆ ಹೌದಾ. ಇವೆರಡು ಟೂ ಆ್ಯಂಗಲ್ಸ್ ಅನ್ನು ನಾವು ಆ್ಯಡ್ ಮಾಡಿದಾಗ ನಮಗೆ ಎಷ್ಟು ಬರ್ತದೆ 180 ಡಿಗ್ರಿ ಬರ್ತದೆ ಹೌದಾ. ಯು ನೋ ದಿಸ್ ಒನ್ ವೆರಿ ವೆಲ್. ಸೊ ದಿಸ್ ಇಸ್ ವೆರಿ ಕಾನ್ಸೆಪ್ಟ್ ಸೇಮ್ ಥಿಂಗ್ ಐ ಆಮ್ ಯೂಸಿಂಗ್ ಹಿಯರ್ ದ ಸೇಮ್ ಪಾಯಿಂಟ್ ದಿಸ್ ಇಸ್ ದ ಪಾಯಿಂಟ್ ಐ ಆಮ್ ಡಿಸ್ಕಸಿಂಗ್. ಸೊ ಇದನ್ನು ಏನು ಮಾಡ್ತೀನಿ ಇವಾಗ ಇವೆರಡನ್ನು ಆ್ಯಡ್ ಮಾಡ್ತೀನಿ ಆ್ಯಡ್ ಮಾಡಿ ಏನು ಮಾಡ್ತೀನಿ ನಿಮ್ಗೆ ದಿಸ್ ಇಸ್ ಈಕ್ವಲ್ ಟು 35 ಮತ್ತು ಇದು ಸಿ ಆರ್ ಇದೆ ಹಂಗೆ 35 ಮತ್ತು ಬಿ ಇಸ್ ಈಕ್ವಲ್ ಟು 180 ಡಿಗ್ರಿ ಅಂತ ಹೇಳ್ತೀನಿ. ಸೊ ಅದಕ್ಕೆ ಏನು ಹೇಳಬೇಕು ರೀಸನ್ ಲುಕ್ ಅಟ್ ದಿಸ್ ಒನ್
and okay, the value of 35 plus B is equal to 180 degree. This is straight angle anta bariri athwa neevu en baribodu linear pair antanu baribodu. Both are accepted or it is linear pair angles. Okay, they form a linear line, it is straight line anta. So adu angle irutha 180 degree. It's reason, very simple point. ಈಸಿ ಓಕೆ ನೋಡ್ರಿ. ಈಗ ಮತ್ತೊಂದು ಬರುತ್ತೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಡೀಟೇಲ್ ಆಗ ನೋಡ್ರಿ. 35 ಪ್ಲಸ್ ಬಿ ಇಸ್ ಈಕ್ವಲ್ ಟು 180 ಡಿಗ್ರಿ ಆಯ್ತು. ಇದು ಸಿಂಪಲ್, ಓಕೆ ಅಂಡರ್ಸ್ಟುಡ್ ಮ್ಯಾಮ್. ಈಗ ನೆಕ್ಸ್ಟ್ ಬರ್ತದೆ, ಇಲ್ಲೇನೇ ಅಡಿಷನ್ ಇಲ್ಲ. ಡೋಂಟ್ ರೈಟ್ ದಿಸ್ ಒನ್ ಆಸ್ 35 ಬಿ. 35 ಬಿ ಬರೆದು, ಸಾರಿ 35 ಬಿ ಇಸ್ ಈಕ್ವಲ್ ಟು 180 ಮಾಡು. ಬಿ ಇಸ್ ಈಕ್ವಲ್ ಟು 180 ಮೈನಸ್ 35, ಹಿಂಗೆಲ್ಲ ಮಾಡ್ತೀರ. ಇದು ಫುಲ್ ರೌಂಡ್ ಇದು, ಹೌದಾ? ನೋ, ಐ ಎಕ್ಸ್ಪ್ಲೈನ್ ಯು. ಇದು ಕಾಮನ್, 90% ಸ್ಟೂಡೆಂಟ್ಸ್ ಮಿಸ್ಟೇಕ್ಸ್, ಲರ್ನ್ ಆಫ್ ಮಿಸ್ಟೇಕ್ಸ್ ಆಗ್ತವೆ ಇವೆಲ್ಲ. ಓಕೆ, ಓಕೆ, ನೋಡಿ ಕ್ಯಾಟ್ ಇಸ್ ಒನ್. 35 ಪ್ಲಸ್ ಬಿ ಇಸ್ ಈಕ್ವಲ್ ಟು 180 ಡಿಗ್ರಿ. ಇವೆರಡು ನೋಡಿ ಏನು ಸಣ್ಣ ಇದೆ, ಪ್ಲಸ್ ಅದ. ಅವಾಗ ಏನಾಗುತ್ತೆ ಅಂದ್ರೆ ಪ್ಲಸ್ ಇದ್ರ ಇದು ಹಿಂದಿನ ಪ್ಲಸ್ ಅದ. ಇದು ಪ್ಲಸ್ ಏನಾಗುತ್ತೆ, ಮೈನಸ್ ಆಗುತ್ತೆ 180. ಇದು ಹಿಂಗೆ ಸಣ್ಣ ಪ್ಲಸ್ ಇದ್ರ ಅಂತ ಮೈನಸ್ 35 ಆಗ್ತದೆ. ನೋಡಿ ಈಸಿ ಅದ, ಇದು ತಿಳಿತು. ನೆಕ್ಸ್ಟ್ ಬಿ ಇಸ್ ಈಕ್ವಲ್ ಟು ಮಿಸ್ 10 ಮೈನಸ್ 5 ಇಸ್ 5, 8 ಮೈನಸ್ 3. ಓಕೆ, ಲುಕ್ ಅಟ್ ದಿಸ್ ಒನ್. ನಾನು ಮಾಡ್ತಾ ಹೋಗ್ತೀನಿ ಬೇಕಾದ್ರೆ, 180 ಮೈನಸ್ 35 5, ದಿಸ್ ಇಸ್ 4 ಆ್ಯಂಡ್ ದಿಸ್ ಇಸ್ 1. ಸೊ ಹೌ ಮಚ್ ಯು ಗಾಟ್, ದಿಸ್ ಇಸ್ ಈಕ್ವಲ್ ಟು 145. ದಿಸ್ ಇಸ್ ಸಬ್ಸ್ಟ್ರಾಕ್ಷನ್. ಓಕೆ, ಹರಿ ಮಾಡಬೇಡಿ, ಸಿಲಿ ಮಿಸ್ಟೇಕ್ಸ್ ಅಂತ ಟೀಚರ್ಸ್ ಹೇಳ್ತಿದ್ದಾರೆ. ನೀವೆಲ್ಲೂ 100 ನೀವು ಏನು ಮಾಡಿರ್ತೀರಿ, 79 100 ನೀವು ಏನು ಮಾಡಿರ್ತೀರಿ, ಟೀಚರ್ ಹೇಳ್ತಾರೆ 82 ತೊಗೊಂಡಿರ್ತೀರಿ. ಮಿಸ್ಟೇಕ್ಸ್ ಎಲ್ಲ ಇರ್ತದೆ, ನಿಮ್ಗೆ ಕಾನ್ಸೆಪ್ಟ್ ಎಲ್ಲ ಗೊತ್ತದೆ, ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡ್ತೀವಿ. ಬಟ್ ಈ ಪೀಪಲ್ ಮೇಕ್ ಸಿಲ್ಲಿ ಮಿಸ್ಟೇಕ್ಸ್ ಅಂತ ಹೇಳ್ತಾರೆ. ಸಿಲ್ಲಿ ಮಿಸ್ಟೇಕ್ಸ್ ಅಂದರೆ ಹರಿ ಒಳಗೆ ಇರ್ತಿ ಸಬ್ಸ್ಟ್ರಾಕ್ಷನ್ ಒಳಗೆ ಇರ್ತಿ ಟ್ರಾನ್ಸ್ಫರ್ ಮಾಡೋ ಮುಂದೆ ಏನಾಗ್ತವೆ, ಮಿಸ್ಟೇಕ್ಸ್ ಆಗ್ತವೆ. ಸೊ ಅವನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡಬೇಕು, ಯಾಕಂದ್ರೆ ಅದ್ರ ಮೇಲೆ ಒಂದು ಸ್ವಲ್ಪ ವರ್ಕೌಟ್ ಮಾಡ್ರಿ. ಓಕೆ, ನಾವು ಇದು ಗೊತ್ತಾಯ್ತು, ಡಿ ಇಸ್ ಈಕ್ವಲ್ ಟು 145 ಬಂದ್ರೆ, ಹೌದಾ? ದಿಸ್ ಇಸ್ ಸಿಂಪಲ್. 145 ಬಂದ್ಮೇಲೆ ಡಿನು ಬರ್ತದೆ. ಇವಾಗ ಗೋಯಿಂಗ್ ಟು ರೈಟ್ ಹಿಯರ್, ಬಿ ಇಸ್ ಈಕ್ವಲ್ ಟು ಡಿ ಇಸ್ ಈಕ್ವಲ್ ಟು 145. ವಾಟ್ ಯು ಆರ್ ಗೋಯಿಂಗ್ ಟು ಸೇ ಹಿಯರ್, ದಿಸ್ ಇಸ್ ವರ್ಟಿಕಲಿ ಅಪೋಸಿಟ್ ಆಂಗಲ್ಸ್ ಅಂತ, ಹೌದಾ? ಎಲ್ಲನೂ ವ್ಯಾಲ್ಯೂ ಬಂದು ನಮ್ದು ಎ ಇಸ್ ಈಕ್ವಲ್ ಟು ಅವ್ರು ಕೊಟ್ಟಾರ 35, ಬಿ ಇಸ್ ಈಕ್ವಲ್ ಟು ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್ ಹೌ ಮಚ್ ಇಟ್ ಈಸ್ ಹೌ ಮಚ್ 145. And D is equal to also 145. And C, because of A we have got, C is equal to 35. If A and C are 35, then B value and D value, it becomes what? 145, 145. This way, hold on, this is 145 and this is also 145. As usually I say, now the calculation correct, the confirmation mark of a under. Once again, what I'll do? I'll do the checking. ನಮ್ಮ ಕ್ಯಾಲ್ಕುಲೇಷನ್ ಕರೆಕ್ಟ್ ಅದ ಇದೆ ಅಂತ ಹೇಳಿ. ಇದು ಅಂತೂ ನೋವೇ, ನಾವೇನು ಕ್ಯಾಲ್ಕುಲೇಷನ್ ಮಾಡಿಲ್ಲ, ಈಕ್ವಲ್ ಸೇಮ್ ಅದು. ಇದು ವ್ಯಾಲ್ಯೂ 145 ಕರೆಕ್ಟ್ ಅದ ನೋಡ್ಬೇಕಾದ್ರೆ ಏನು ಮಾಡ್ರಿ, 35 ಪ್ಲಸ್ 145 ಆ್ಯಡ್ ಮಾಡಿ. ಆ್ಯಡ್ ಮಾಡಲಿ ಸರ್, 5 ಪ್ಲಸ್ 5 10 ಕ್ಯಾರಿ 1, ಇಟ್ ಈಸ್ 8, 180. 180 ಬಂತಂದ್ರೆ ಎರಡು ಕೂಡಿ 180 ಡಿಗ್ರಿ ಆಗೋಂಗಿಲ್ಲ. ದಿಸ್ ವೇ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಫುಲ್ ವಿಡಿಯೋ ವಾಚ್ ಮಾಡಿರಿ. ನಾನು ಲಾಸ್ಟ್ ಲಾಟ್ಸ್ ಆಫ್ ಬೇಸಿಕ್, ಓನ್ಲಿ 10 ಮಿನಿಟ್ಸ್ ವಿಡಿಯೋ ಯು ಹ್ಯಾವ್ ಗಿವ್ 10 ಮಿನಿಟ್ಸ್ ಆ್ಯಂಡ್ ಕ್ಲಿಯರ್ ಆಲ್ ಯುವರ್ ಡೌಟ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಟು ಚಾನಲ್ ಬಿಕಾಸ್ ಐ ಆಮ್ ಗೋಯಿಂಗ್ ಟು ಸಾಲ್ವ್ ಮೆನಿ ಬೇಸಿಕ್ ಕಾನ್ಸೆಪ್ಟ್ಸ್ ಸೊ ದ್ಯಾಟ್ ಯು ಕ್ಯಾನ್ ಅಪ್ಡೇಟ್ ಯುವರ್ ವಾಟ್ ಎವರ್ ದ ಅಪ್ಡೇಟ್ ಐ ಮೇಕ್ ಆ್ಯಂಡ್ ಯು ವಿಲ್ ಕಮ್ ಟು ನೋ ಅಬೌಟ್ ದ್ಯಾಟ್ ವಿತ್. ಸೊ ಸಬ್ಸ್ಕ್ರೈಬ್ ದ ಚಾನಲ್ ಆ್ಯಂಡ್ ವಾಚ್ ಆಲ್ ದ ಕಾನ್ಸೆಪ್ಟ್ ರಿಲೇಟೆಡ್ ಟು ಮ್ಯಾಥಮೆಟಿಕ್ಸ್, ನಾಟ್ ಓನ್ಲಿ ಜಿಯೋಮೆಟ್ರಿ, ಅಲ್ಜಿಬ್ರಾ ಆ್ಯಂಡ್ ಅರ್ಥಮೆಟಿಕ್. ಓಕೆ, ಹ್ಯಾವ್ ಎ ನೈಸ್ ಟೈಮ್, ಡೂ ವೆಲ್, ಪ್ರಾಕ್ಟೀಸ್ ಮೋರ್ ಆ್ಯಂಡ್ ಮೋರ್. ಓಕೆ.